हाय फ्रेंड्स, वेलकम टू माय चैनल कुमारी पाकशाला। इवत्तु नानु सोयाबीन फ्राई हेगे माडोदु अंत निमगे तोर्सिकोड्ता इदीनि। इदक्के बेकागिरुव इंग्रीडियंट्सु सोयाबीन सांबार पौडरु मत्ते चिल्ली पौडरु। मोदलिगे सोयाबीन नीर हाकोंडु चेन्नागि तोळ्कोळ्ळि ओंदेरडु सल। आमेले नीर हाकि ओंदु 10 निमिष नेनेयक्के बिडि। नोडि इदक्के चेन्नागि उब्बि नेंदिदे। इदन्न चेन्नागि हिंडिकोळ्ळबेकु। एल्ल हिंडिकोंडु बिट्टि तर इट्कोळ्ळि। आमेले सण सण्णागि पीस माड्कोळ्ळि। नोडि ई तर पीस माड्कोळ्ळबेकु। एल्ल कट् माडि नीटागि इदर जोते उप्पु एण्णेनु सेरिस्कोळ्ळबेकु। ಈಗ ಒಂದು ಬಾಣಲಿ ತಗೊಳ್ಳಿ, ಅದಕ್ಕೆ ಒಂದು 4 ಸ್ಪೂನ್ ಎಣ್ಣೆ ಹಾಕೊಳ್ಳಿ। ಎಣ್ಣೆ ಬಿಸಿಯಾದ ಮೇಲೆ ಸೋಯಾಬೀನ್ ಹಾಕೊಳ್ಳಿ। ಚೆನ್ನಾಗಿ ಫ್ರೈ ಮಾಡಿ ಸ್ಲೋ ಇಟ್ಕೊಂಡು ಒಂದು 10 ನಿಮಿಷ ಫ್ರೈ ಮಾಡಬೇಕು। ಆಮೇಲೆ ಉಪ್ಪು ಹಾಕಿ ಎಷ್ಟು ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರ್ ಹಾಕೊಳ್ಳಿ। ನಂತರ ಸಾಂಬಾರ್ ಪೌಡರ್ ಹಾಕೊಳ್ಳಿ। ನೀವು ಬೇಕಾದ್ರೆ ಇನ್ನು ಸ್ವಲ್ಪ ಎಣ್ಣೆ ಹಾಕೊಳ್ಳಬಹುದು। ತುಂಬ ಸಿಂಪಲ್ ವೀಕ್ಷಕರೇ, ಇದು ಸೈಡ್ಸ್ಗೆ ತುಂಬ ಚೆನ್ನಾಗಿರುತ್ತೆ, ಮಧ್ಯಾಹ್ನ ಊಟಕ್ಕೆ ನೀವು ಯೂಸ್ ಮಾಡ್ಬೋದು। ನೋಡಿ 10 ನಿಮಿಷ ಮುಚ್ಚಿಟ್ಬಿಡಿ ಈ ಥರ ಸ್ಲೋ ಇಟ್ಕೊಂಡು। ನೋಡಿ ಈಗ ಆಗಿದೆ, ಈಗ ಸರ್ವ್ ಮಾಡ್ಬೋದು। ಫುಲ್ ಫ್ರೈ ಆಗಿದೆ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಹೆಲ್ತಿ ಕೂಡ ಇದು। ನೋಡಿ ರೆಡಿಯಾಗಿದೆ। ಥ್ಯಾಂಕ್ ಯು ಫಾರ್ ವಾಚಿಂಗ್। ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ।